ಓಹೋ ಸುಜಾತ, ಕನಸಿನಲ್ಲಿ ಕಣ್ವರಿಸಿದ ಕನ್ಯೆ ಕಣ್ಣು ಮುಂದೆ ಬಂದಾಗ ಆಗುವ ಆನಂದ ಅತಿರೇಕ ಅಪಾರ. ನೋಡಿ ನೋಡಿ, ನಾನು ಶೀಲ ಕಳೆದುಕೊಂಡವಳು ಅಂತ ನನ್ನ ಭಾವನಿಗೆ ಚೆನ್ನಾಗಿ ಗೊತ್ತು. ಅದಕ್ಕೋಸ್ಕರ ಮನೆಯಲ್ಲಿ ನನ್ನನ್ನು ಹೀನವಾಗಿ ಕಾಣ್ತಾರೆ. ಅದಕ್ಕೆಲ್ಲ ಒಂದು ಗತಿ ಕಾಣಿಸ್ಲೇಬೇಕು. ಅವರಿಗೆಲ್ಲ ಒಂದೇ ಸರ್ತಿ ಬೆಂಕಿ ಹಚ್ಚಿದಾಗಲೇ ನನ್ನ ಮನಸ್ಸಿಗೆ ನೆಮ್ಮದಿ. ಅಧಿಕಾರಿ ಹೆಂಡತಿ ಆದರೂ ಅಂಜದೆ ಅಳುಕದೆ ಗಂಡನನ್ನು ಹಿಂದಿಟ್ಟು ನನ್ನ ಮೇಲೆ ಅಭಿಮಾನವಿಟ್ಟು ಓಡಿ ಬಂದ ನಿನ್ನ ಬಂಡ ಧೈರ್ಯಕ್ಕೆ ಮೆಚ್ಚಬೇಕು ಸುಜಾತ, ನಾನು ಮೆಚ್ಚಲೇಬೇಕು. ನೀನಿಟ್ಟ ಅಚರಿ ಪ್ರೇಮದ ಪ್ರತಿಕಾರವಾಗಿ ತೆಗೆದುಕೋ ಈ ಚಿನ್ನದ ಸರವನ್ನು. ನೋಡಿ, ಚಂದನದ ಮಗದಂತ ಈ ಚಂದುಳ್ಳ ಚೆಲುವೆಗೆ ಚಿನ್ನದ ಸರ ಹಾಕಿದ ನೀವು ಚಿನ್ನದ ಹಾಗೆ ಯಾವಾಗಲೂ ಸಂತೋಷವಾಗೇ ಇರಬೇಕು. ಆ ದೇವರನ್ನು ಪ್ರಾರ್ಥಿಸಿ ತೃಪ್ತಿಪಡಿಸಬಾರದೆ ತಂಪಾದ ಬಾಣಿನಲ್ಲಿ ಇಂಪಾದ ಗಾನವನ್ನು ಹಾಡಿ ನನ್ನ ಮನ ತಣಿಸದೆ ಇರೋದಕ್ಕಾಗುತ್ತೆ. ತಡ ಮಾಡದೆ ನಡೆದು ಬರಲಿ ನಿನ್ನ ಭರತ್ಯ ನಾಟ್ಯವನ್ನು ನಾನು ನೋಡಿ ಆನಂದ ಪಡುವೇನು. ಸಂಗಾತಿಯೇ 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 अप्सरे अप्सरे अप्सरे
ನನ್ನ ಮಗನೆಂದು ಹೇಳಿಕೊಳ್ಳಲು ನನಗೆ ನಾಚಿಕೆ ಆಗುತ್ತದೆ. ಕೂಲ್ ಡೌನ್ ಡ್ಯಾಡಿ, ಕೂಲ್ ಡೌನ್. ಏನು ಆಗಬಾರದ ಆಗಿದೆ ಅಂತ ಈ ರೀತಿ ಒದರಾಡಗತ್ತೀರಿ? ಕೋಟ್ಯಾಧಿಪತಿ ತಂದೆಗೆ ನಾನೊಬ್ಬನೇ ಏಕೈಕ ಕುಲಪುತ್ರ. ನಾನು ನನ್ನ ಶ್ರೀಮಂತಿಗೆ ನಾನು ಮಾಡುವುದು ಇನ್ನೂ ಕಡಿಮೆ ಎನಿಸುತ್ತಿದೆ. ಶಟಪ್ ರಾಸ್ಕಲ್. ಶ್ರೀಮಂತನೆಂದು ಮಾತ್ರಕ್ಕೆ ಮನಸ್ಸು ಸಿಕ್ಕಂತೆ ಹರಿಬಿಡಲು ನೀನೇನು ಸೂಳೆಯರ ಹೊಟ್ಟಿಯಲ್ಲಿ ಹುಟ್ಟಿಲ್ಲ. ನೀನು ಸುಸಂಸ್ಕೃತರ ಹೊಟ್ಟಿಯಲ್ಲಿ ಹುಟ್ಟಿದ ಮಗ. ನೋಡು ನಟರಾಜ್, ಇದೇ ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗ್. ನಾನು ಹೇಳಿದ್ದು ಕೇಳಿಕೊಂಡು ನೆಟ್ಟಗೆ ನಡೆದರೆ ಸರಿ, ಮುಂದೆ ಪರಿಣಾಮ ಎದುರಿಸಿಕೊಳ್ಳಬೇಕಾಗುತ್ತದೆ. ಎಚ್ಚರದಿಂದಿರು ಮಗನೇ. ಹಾ ಡ್ಯಾಡಿ, ನಾನು ಇನ್ನಷ್ಟು ದಿನ ಹೀಗೆ ಜಾಲಿ ಲೈಫ್ ಕಳಿಬೇಕಂತ ನನ್ನ ಆಸೆ. ಈಗಲೇ ಮದುವೆ ಮಡದಿ ಮನೆ ಮಟ್ಯ ಮಕ್ಕಳು. ಐ ಡೋಂಟ್ ಲೈಕ್ ಇಟ್, ಐ ಡೋಂಟ್ ಲೈಕ್ ಇಟ್. ಕಂಪು ರೋಜಾಗಳ ಜೊತೆ ರಾಜನಂತೆ ಮಜಾ ಮಾಡುವುದೇ ಈ ರಸಿಕರಾಜನ ಭೂಷಣ. ಮುಚ್ಚ ಬಾಯಿ ಸ್ವಾನ, ಭೂಷಣಂತೆ ಭೂಷಣ. ಸಿಕ್ಕ ಹೆಣ್ಣುಗಳ ಜೊತೆ ಚಕ್ಕಂದ ಮಾಡಿ ಮಹಾರೋಗವನ್ನ ಕೈ ಮಾಡಿ ಕರೆಯುವ ನಿನ್ನಂತ ಸ್ವಾನರಿಗೆ ಹೇಳಿದರೆ ಬುದ್ಧಿ ಬರುವುದಿಲ್ಲ. ಅದು ಕೊಳ್ಳಕ್ಕೆ ಬಿದ್ದಾಗಲೇ ಬುದ್ಧಿ ಬರುವುದು, ಅದು ನಿಮ್ಮಂತವರಿಗೆ. ನೆಲ್ಲು ಡ್ಯಾಡಿ, ನಮ್ಮ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುತ್ತಿರುವ ಸೊಕ್ಕಿನ ಸದಾನಂದನನ್ನು ಈಗಲೇ ಕೆಲಸದಿಂದ ತೆಗೆದು ಬಿಡಿ. ಇಲ್ಲವಾದರೆ ಆ ಕೆಲಸ ನಾನು ಮಾಡಬೇಕಾಗುತ್ತದೆ. ಮುಚ್ಚು ಬಾಯಿ ಮೂರ್ಖ. ಇನ್ನೊಂದು ಅಕ್ಷರ ಈ ನಿನ್ನ ಬಾಯಿಯಿಂದ ಬಂದಿದೆ ಆದರೆ ಇಲ್ಲೇ ಈಗಲೇ ಹೂತ್ ಹಾಕಿ ಬಿಡುತ್ತೇನೆ. ಕೆಲಸದಿಂದ ತೆಗೆಯಲು ನೀನೇನು ಫ್ಯಾಕ್ಟರಿ ಅಂಗಡಿ ಅಲ್ಲ. ತೆಗೆಯೋ ಹಕ್ಕು ನಿನಗಿಲ್ಲ. ನಾನು ಹೇಳಿದ್ದೆ ಮಾಡುವುದು, ಮಾಡಿದ್ದೆ ಆಡುವುದು. ನಾನು ಹೇಳಿದಂತೆ ಮದುವೆಯಾಗಿ ಸಂಸಾರವನ್ನು ನಡೆಸಿ ನಾ ಹೊತ್ತುಕೊಂಡ ಜವಾಬ್ದಾರಿಯನ್ನು ಹೊತ್ತುಕೊಂಡು ನೀ ನಡೆದರೆ ಇಡೀ ನನ್ನ ಸಮಸ್ತ ಆಸ್ತಿಯನ್ನು ನಿನ್ನ ಹೆಸರಿಗೆ ಬರೆಸಿಕೊಡುವೆ. ಇಲ್ಲವಾದರೆ ಯಾವುದಾದರೂ ಒಂದು ಧರ್ಮಕ್ಷೇತ್ರಕ್ಕೆ ಬರೆಸಿಕೊಡುವೆ. ಆಗ ನಿನ್ನ ಕೈ ಒಳಗೆ ಭಿಕ್ಷೆ ಪಾತ್ರೆಯನ್ನು ಕೊಟ್ಟು ನಿನಗೆ ಭಿಕ್ಷೆ ಬೇಡದ ಹಚ್ಚದಿದ್ದರೆ ನನ್ನ ಹೆಸರು ಗೌಡನೇ ಅಲ್ಲ ಮಗನ. ನೆನಪಿನಲ್ಲಿಟ್ಟುಕೋ ಈ ಮಾತ. ಬರುತ್ತೇನೆ. ಬರೇ ಬರೇ ರಂಜೇಗೌಡ, ನೀ ಹುಟ್ಟಿಸಿದ ಚಿಟ್ಟೆಯ ಮುಂದೆ ಬಟ್ಟಂಗಿ ಸಾರಿ ಕೇಳಿ ನಿನ್ನ ಕೆಟ್ಟ ಮಾತು ಕೇಳಿದರೆ ನನಗೆ ಭಿಕ್ಷೆ ಬೇಡಲು ಹಚ್ಚುವಿಯಾ ರಂಜೇಗೌಡ? ಇದುವರೆಗೂ ಈ ನಿನ್ನ ಮಗನ ಒಂದು ಮುಖ ನೋಡಿದ್ದೆ, ಆದರೆ ನನ್ನ ಇನ್ನೊಂದು ಮುಖ ನೋಡಲೇ ಇಲ್ಲ ಅಲ್ಲ ನಂಜೇಗೌಡ. ನಿನ್ನ ಚಟ್ಟ ಕಟ್ಟಿ ಚಿರನಿದ್ರೆ ಮಾಡಿಸದಿದ್ದರೆ ನಾನು ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಲ್ಲ ಎಂದು ತಿಳಿದುಕೋ. ಬಸಣ್ಣ ಪುಲಾರಿ